ಕೀರ್ತನೆ 7. ನೀತಿ ಸ್ಥಾಪನೆ. ನಿನ್ನಾಶ್ರಯವನರಸಿ ಹೇ ಸ್ವಾಮಿ ದೇವ, ನಾ ಬಂದಿಹೆನು. ಬೆನ್ನಟ್ಟಿ ಬರುವವರ ಕೈಯಿಂದ ತಪ್ಪಿಸಿ ಕಾಪಾಡೆನೆನು. ಇಲ್ಲದಿರೆ ಶತ್ರು ತಿಳಿದಾನು ನನಗೆ ರಕ್ಷಕನಿಲ್ಲವೆಂದು. ಝಲ್ಲನೆ ಸೀಳಿಬಿಟ್ಟಾನು ಸಿಂಹದಂತೆ ಮೇಲೆ ಬಿದ್ದು. ಸ್ವಾಮಿ ದೇವ, ನಾನೀಪರಿ ನಡೆದಿರೆ, ಅಕ್ರಮಕ್ಕೆ ಕೈ ಹಾಕಿರೆ, ಮಿತ್ರದ್ರೋಹಿಯಾಗಿರೆ, ನಿಷ್ಕಾರಣ ಶತ್ರು ಸುಲಿಗೆ ಮಾಡಿರೆ, ಎನ್ನ ಬೆನ್ನಟ್ಟಿ ಬರಲಿ ವೈರಿ, ಕಾಲಿಂದೆನ್ನ ಮೆಟ್ಟಿ ತುಳಿಯಲಿ, ಎನ್ನ ಮಾನವನು ಮಣ್ಣು ಪಾಲಾಗಿಸಲಿ, ನನ್ನನ್ನು ಸೋಲಿಸಿಬಿಡಲಿ. ಹೇ ಪ್ರಭು, ಎಚ್ಚರಗೊಳ್ಳು, ನ್ಯಾಯವನ್ನು ದೇವ ನಿರ್ಣಯಿಸು. ಕೋಪದಿಂದೆದ್ದು ವಿರೋಧಿಗಳ ಕ್ರೋಧವನ್ನು ಭಂಗಪಡಿಸು. ಸಭೆ ಸೇರಲಿ ಸಕಲ ಜನಾಂಗಗಳು ನಿನ್ನ ಸುತ್ತಲೂ, ನೀ ಆಸ್ಥಾನವನೇರು ಅವರನ್ನು ಪರಿಪಾಲಿಸಲು. ಹೇ ಪ್ರಭು, ಜಗದ ಜನಾಂಗಕ್ಕೆ ನ್ಯಾಯ ದೊರಕಿಸುವವನು ನೀನು. ನನಗೂ ನ್ಯಾಯ ದೊರಕಿಸು, ನಿರಪರಾಧಿ ನೀತಿವಂತ ನಾನು. ಮಾನವರ ರನ್ಮನವನರಿತಿಹ ಸತ್ಯ ಸ್ವರೂಪಿ ದೇವ, ದುರುಳರ ಕೆಡುಕನಳಿಸಯ್ಯ, ಸತ್ಯವಂತರನ್ನು ನೀ ಉಳಿಸಯ್ಯ. ನನಗೆ ರಕ್ಷೆ ನೀಡುವ ಗುರಾಣಿ ದೇವನೇ, ನೇರ ಮನಸ್ಕರಿಗೆ ಸಂರಕ್ಷಣೆ ಆತನೇ. ನ್ಯಾಯಕ್ಕನುಸಾರ ತೀರ್ಪನಿಡುವಂಥವನು ದೇವನು, ದುರುಳರ ಮೇಲೆ ದಿನ ಬಿಡದೆ ಕೋಪವುಳ್ಳವನು ಆತನು. ತೀಡುವನು ಕತ್ತಿಯನು, ಹೂಡುವನು ಬಾಣವನು, ಪಡೆಯದಿರೆ ದುರುಳನು ಮನ ಪರಿವರ್ತನೆಯನು. ಸೇರಿಸಿಟ್ಟಿರುವ ನಾಥ ಮಾರಕಾಸ್ತ್ರಗಳನ್ನು, ಗುರಿಯಿಟ್ಟು ನಿಂತಿರುವನು ಅಗ್ನಿಬಾಣಗಳನ್ನು. ಕೇಡನು ಹಡೆಯಲು ದುರುಳನು ಪಡುವ ಬೇನೆಯನ್ನು ನೋಡು. ಹಾನಿಯ ಹಡೆವನೆಂದೆಣಿಸಿ ಶೂನ್ಯವ ಹೆರುವುದ ನೋಡು. ಗುಣಿಯನು ತೋಡಿದನು, ಮಣ್ಣನ್ನು ಹೊರದೂಡಿದನು. ತೋಡಿದ ಗುಣಿಯಲಿ ತಾನೇ ತಟ್ಟನೆ ಬೀಳುವನು. ತಾನು ಮಾಡಿದ ಕುತಂತ್ರ ತನ್ನ ತಲೆಗೆ ಗಂಡಾಂತರ. ತಾನು ಕೊಟ್ಟ ಉಪದ್ರವ ತನ್ನ ಬುರುಡೆಗೆ ಅವಾಂತರ. ಸತ್ಯ ಸ್ವರೂಪನಾದ ಸ್ವಾಮಿಗೆ ನನ್ನ ವಂದನೆ. ಪರಾತ್ಪರ ಪ್ರಭುವಿನ ನಾಮಕ್ಕೆ ಸ್ತುತಿ ಸಂಕೀರ್ತನೆ.